ಐಡಿಯಾ ಇಲ್ದೇ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಏನಂತೀರಾ ಅಂತ ಜೋರಾದ ಚಪ್ಪಳೆ ಬರಬೇಕು ಅವ್ರಿಗೆ. ಸೊ ಯಾವಾಗ್ಲೂ ಎಲ್ಲ ಆಡಿಯನ್ಸ್ಗೂ ನೀವು ನಮ್ಗೆ ಚಮಕ್ ಕೊಡ್ತಾ ಇರ್ತೀರಾ, ಸಪ್ರೈಸ್ ನೀವು ಕೊಡ್ತಾನೆ ಇರ್ತೀರಾ ಒಂದಲ್ಲ ಒಂದ್ ವೇ ಅಲ್ಲಿ. ಓಕೆ, ಫಸ್ಟ್ ಆಫ್ ಆಲ್ ವೆಲ್ಕಮ್ ಟು ದಿಸ್ ವಂಡರ್ಫುಲ್ ಶೋ. ಓಕೆ, ಸೊ ನೀವ್ ಹೇಳಿ ಹೆಂಗ ಅನಿಸ್ತದೆ? ಸಖತ್ ಅಂದ್ರೆ ಸಖತ್ ಖುಷಿ ಆಗ್ತಾ ಇದೆ. ಫಸ್ಟ್ ಆಫ್ ಆಲ್ ನಿಮ್ಮೆಲ್ಲರೂ ನೋಡಿ ತುಂಬಾ ಖುಷಿ ಆಗ್ತಿದೆ. ನನ್ಗೋಸ್ಕರ ಒಂದ್ಸತಿ ಜೋರಾಗಿ ಸೌಂಡ್ ಮಾಡ್ತೀರಾ? ಓಕೆ ಓಕೆ, ಥ್ಯಾಂಕ್ ಯು ಸೋ ಮಚ್. ಇವಾಗ ಬರೀ ಹೆಣ್ಮಕ್ಳು, ಸ್ವಲ್ಪ ಜೋರಾಗಿ ಸೌಂಡ್ ಮಾಡ್ತೀರಾ? ಗಂಡ್ಮಕ್ಳ ಇದ್ದೀರಾ? ಥ್ಯಾಂಕ್ ಯು ಸೋ ಮಚ್. ಸಿಕ್ಕಾಬಿಡಿ ಖುಷಿ ಆಗ್ತಾ ಇದೆ. ನಿಮ್ಮ ಎಂಥೂಸಿಯಾಸಮ್, ನಿಮ್ಮ ಎನರ್ಜಿ ನೋಡಿ, ನಿಮ್ಮ ಎನರ್ಜಿಯಿಂದಾನೇ ನಮಗೆ ಎನರ್ಜಿ ಬರೋದು. ಆ್ಯಂಡ್ ಇವತ್ತು ನಮ್ಮ ಚಿತ್ರ ರವಿಕೆ ಪ್ರಸಂಗ, ಇದ್ರ ಬಗ್ಗೆ ಮಾತಾಡೋದಕ್ಕೆ ನಾನು ಇಲ್ಲಿ ಬಂದಿರೋದು. ಎಷ್ಟು ಜನ ಹೆಣ್ಮಕ್ಳು ಇಲ್ಲಿ ಇವಾಗ್ಲೂ ಟೈಲರ್ ಹತ್ರ ಬ್ಲೌಸ್ ಕೊಟ್ಟು ಬ್ಲೌಸ್ ಹೊಲಿಸ್ಕೋತೀರಾ? ವಾವ್ ವಾವ್. ಓಕೆ, ಯಾರಿಗಾದ್ರೂ ಟೈಲರ್ ಫಸ್ಟ್ ಟೈಮೇ ಬ್ಲೌಸ್ ಹೊಲ್ಕೊಟ್ಟ ಪರ್ಫೆಕ್ಟಾಗಿ ಹೊಲ್ಕೊಟ್ಟಿದ್ದಾರ? ಯಾರು ಹೊಲ್ಕೊಟ್ಟಿದ್ದಾರೆ ಕೈ ಎತ್ತಿ? ಓಕೆ, ಅವ್ರ ಕೈ ಎತ್ತಿರೋರು ಮೇ ಬಿ ಅವರೇ ಅವ್ರ ಬ್ಲೌಸ್ ಹೊಲ್ಕೊಂಡಿರ್ಬೋದು, ಅವರೇ ಟೈಲರ. ನೀವು ಟೈಲರಾ ಅಲ್ವಾ? ಓಕೆ ನೈಸ್, ಒಳ್ಳೆ ಟೈಲರ್ಸ್ ಇದ್ದಾರೆ. ಪಾಪ ಎಲ್ಲ ಟೈಲರ್ಸ್ನ ಕೆಟ್ಟವರು ಅನ್ನೋದು ತಪ್ಪಾಗುತ್ತೆ. ಆದರೆ ಇಲ್ಲಿ ಈ ಒಂದು ಚಿತ್ರದಲ್ಲಿ ಈ ಹುಡುಗಿ ಕತೆ ಏನೇನೋ ಆಗೋಗುತ್ತೆ, ಅದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ಮಾತಾಡಿ. ಅವ್ರು ಏನೋ ಕೇಳಿದ್ರು ನಾನು ಇನ್ನೇನೋ ಹೇಳ್ತಾ ಇದ್ದೀನಿ ಫುಲ್. ಸೊ ಗೀತಾ ಮ್ಯಾಮ್ ಅವ್ರು ನಿಮ್ಮ ಎನರ್ಜಿ ನೋಡಿ ಫುಲ್ ಎಕ್ಸೈಟ್ ಆಗ್ಬಿಟ್ಟಿದ್ದಾರೆ, ಚಪ್ಪಳೆ ಬರಬೇಕು. ಸೊ ವೆರಿ ಸೀರಿಯಸ್ ಕ್ವೆಶ್ಚನ್ ನಿಮ್ಮ ಹತ್ರ ಕೇಳ್ಬೇಕಂತ ಇದ್ದೀನಿ ನಾನು. ಪ್ಲೀಸ್, ಹೆಂಗ್ ಇಸ್ ಕ್ಯೂಟ್ ಆಗ್ತಾರೆ ಪ್ರೀತಿ? ಏನಂತೀರ ಹುಡುಗರು?